ನಮಸ್ಕಾರ ವೀಕ್ಷಕರೆ, ಕನ್ನಡ ಕ್ರಿಕೆಟ್ ಮಗ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ಏನಪ್ಪ ಇವತ್ತಿನ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದರೆ 2022ರ ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ ಈಗಾಗಲೇ ಟೆಸ್ಟ್ ಸೀರೀಸ್ ಮುಕ್ತಾಯಗೊಂಡಿದೆ. ಅದರಲ್ಲಿ ಸಮಬಲ ಸಾಧಿಸಿದ ಭಾರತ ಇವಾಗ ಟಿ ಟ್ವೆಂಟಿ ಗೆಲ್ಲೋಕೆ ರೆಡಿಯಾಗಿದೆ. ಏನಂತೀರಸಂದರೆ ನಮ್ಮ ಭಾರತ ಕಡೆಯಿಂದ ಒಂದು ಪ್ಲೇಯಿಂಗ್ ಎಲೆವನ್ ಟಿ ಟ್ವೆಂಟಿಗೆ ಒಂದು ಅತಿ ದೊಡ್ಡ ದೊಡ್ಡ ಆಟಗಾರರು ನಮ್ಮ ತಂಡದಲ್ಲಿ ಬಂದಿದ್ದಾರೆ. ಸ್ಟಾರ್ ಆಟಗಾರರು, ಯಂಗೆಸ್ಟ್ ಆಟಗಾರರು ಬಂದಿದ್ದಾರೆ, ಯಾರ್ಯಾರು ಬಂದಿದ್ದಾರೆ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡಿ, ಹಾಗೆ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರ್ತೀವಿ. ಸ್ನೇಹಿತರೆ, ಸ್ನೇಹಿತರೆ ಪಂದ್ಯ ಪ್ರಾರಂಭ ಆಗೋದು ಜುಲೈ 17 ತಾರೀಕಿಗೆ ಪ್ರಾರಂಭ ಆಗುತ್ತೆ, ಸಾಯಂಕಾಲ 7 PM ಸ್ಟಾರ್ಟ್ ಆಗುತ್ತೆ. ಸ್ನೇಹಿತರೆ, ಇವಾಗ ಪ್ಲೇಯಿಂಗ್ ಎಲೆವನ್ನಲ್ಲಿ ಯಾರ್ಯಾರು ಇದ್ದಾರೆ ಅಂದರೆ ನೋಡ್ಬೋದು. ರೋಹಿತ್ ಶರ್ಮಾ ಇದ್ದಾರೆ, ಅದ್ಭುತವಾದಂಥ ಆಟಗಾರ, ಇವರು ಕ್ಯಾಪ್ಟನ್ಶಿಪ್ಪನ್ನು ನಿಭಾಯಿಸ್ತಾರೆ. ಓಪನರ್ ಇವ್ರ ಜೊತೆ ಇಶಾನ್ ಕಿಶನ್ ಬರ್ತಾರೆ, ಎರಡು ಆಟಗಾರರು ಓಪನರ್ ಆಗಿರ್ತಾರೆ. ಮೂರನೇ ನಂಬರ್ಗೆ ಸೂರ್ಯಕುಮಾರ್ ಯಾದವ್ ಕೂಡ ಒಂದು ಅದ್ಭುತವಾದಂಥ ಮೂರನೇ ನಂಬರ್ಗೆ ಇರ್ತಾರೆ. ನಾಲ್ಕು ನಂಬರ್ಗೆ ದೀಪಕ್ ಕೂಡ ಸ್ನೇಹಿತರೆ, ಇವರು ಕೂಡ ಹೊಸದಾಗಿ ಬಂದಂಥ ಆಟಗಾರರು, ಒಂದು ದೊಡ್ಡ ದೊಡ್ಡ ಶಾಟ್ಗಳನ್ನು ಹೊಡಿತಾರೆ. ಹಾಗೆ ಐದನೇ ನಂಬರ್ಗೆ ಇಲ್ಲಿ ಕಿಂಗ್ ಆದಂಥವ್ರು ಯಾರಪ್ಪ ಅಂದರೆ ನೋಡ್ಬೋದು ನೀವು ಕೂಡ ಹಾರ್ದಿಕ್ ಪಾಂಡೆ ಇದ್ದಾರೆ. ಹಾಗೆಯೇ ದಿನೇಶ್ ಕಾರ್ತಿಕ್ ಇದ್ದಾರೆ ಸ್ನೇಹಿತರೆ, ಇವರು ಅದ್ಭುತವಾದಂಥ ಫಿನಿಷರ್ ಅನ್ನು ರೋಲ್ ನಿಭಾಯಿಸ್ತಾರೆ. ಆಲ್ರೌಂಡರ್ ಆದಂಥ ಯಾರಪ್ಪ ಅಂದರೆ ಅಕ್ಷರ್ ಪಟೇಲ್ ಕೂಡ ಇದ್ದಾರೆ ಸ್ನೇಹಿತರೆ. ಎಂಟನೇ ನಂಬರ್ಗೆ ಬರ್ತಾ ಇರೋದು ನಮ್ಮ RCB ಆಟಗಾರ RCL ಪಟೇಲ್, ಇವರು ಕೂಡ ಅದ್ಭುತವಾದಂಥ ಆಟಗಾರ. ಒಂಬತ್ತನೇ ನಂಬರ್ಗೆ ನೋಡ್ಬೋದು ಭುವನೇಶ್ವರ್ ಕುಮಾರ್ ಇದ್ದಾರೆ ಸ್ನೇಹಿತರೆ. ಇಲ್ಲಿ ಹತ್ತನೇ ನಂಬರ್ಗೆ ಹರ್ಷದೀಪ್ ಕೂಡ ಒಂದು ಹೆಸರು ಬರ್ತಾ ಇದೆ, ಆದರೆ ಬೂಮ್ರಾ ಮುಂದೆ ಅವರೇನು ಇಲ್ಲ. ಅದಕ್ಕಾಗಿ ಇವಾಗ ಬೂಮ್ರಾ ಮತ್ತು ಹರ್ಷದೀಪ್ ಎರಡರಲ್ಲಿ ಒಬ್ಬರು ಯಾರಾದರೂ ಆಡ್ತಾರೆ ಸ್ನೇಹಿತರೆ. ಇವಾಗ ಹತ್ತನೇ ನಂಬರ್ಗೆ ಕೊನೆಯದಾಗಿ ಬರ್ತಾ ಇರೋದು 11 ನಂಬರ್ಗೆ ಚಹಲ್, ಯುಜಿ ಚಹಲ್ ಇದ್ದೇ ಇರಬೇಕು ಸ್ನೇಹಿತರೆ. ಇವರು ಇರಲಿಲ್ಲ ಅಂದರೆ ಭಾರತ ತಂಡಕ್ಕೆ ಅದ್ಭುತವಾದಂಥ ಆಟಗಾರರು, ಇವರು ಭಾರತ ತಂಡಕ್ಕೆ ಕೊಡುಗೆ ಕೊಡುವಂಥ ಆಟಗಾರ, ಸ್ಪಿನ್ ಬಾಲರ್ ಮೂಡಿ ಮಾಡುವಂಥ ಆಟಗಾರ. ಹಾಗೆನಿಸಿದ್ರೆ ಈ ರೀತಿಯಾಗಿ ಪ್ಲೇಯಿಂಗ್ ಎಲೆವನ್ನಲ್ಲಿ 11 ಆಟಗಾರರನ್ನು ಸೃಷ್ಟಿ ಮಾಡಿಕೊಂಡಿದ್ದಾರೆ ಭಾರತ ತಂಡ. ಇವಾಗ ನೀವೇನಂತೀರಾ, ಪ್ಲೇಯಿಂಗ್ ಎಲೆವನ್ನಲ್ಲಿ ಯಾರ್ಯಾರು ಇನ್ನೂ ಯಾವ್ಯಾವ ಆಟಗಾರರು ಬರಬೇಕು, ವಿರಾಟ್ ಕೊಹ್ಲಿಯ ಬಗ್ಗೆ ನೀವು ಕಮೆಂಟ್ ಮಾಡಿ. ಸಾಧ್ಯವಾದಲ್ಲಿ ಈ ಚಾನಲ್ ಕೂಡ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೆ ಸ್ನೇಹಿತರೆ, ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ ಟಿ ಟ್ವೆಂಟಿ ಪಂದ್ಯ ರಣರೋಚಕವಾಗಿರೋದು ಯಾರು ನೋಡದೆ ಮರಿಬೇಡಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್, ಟೇಕ್ ಕೇರ್, ಆರಾಮಾಗಿರಿ ಸ್ನೇಹಿತರೆ. ಅಲ್ಲಿವರೆಗೂ.